ಪ್ರತಿಯೊಂದು ಸಿನಿಮಾ ಆಗಿರ್ಬೋದು, ಡೈಲಾಗ್ಗಳಾಗಿರ್ಬೋದು, ಅವರ ಡಾನ್ಸ್ ಆಗಿರ್ಬೋದು, ಎಲ್ಲರ ಮನೆ ಮಾತಾಗಿರುವಂತಹ ವಿಷಯ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಸೊ ಹೀಗಾಗಿ ನಾನು ಬರ್ಮಾಡ್ಕೊಳ್ತಾ ಇದ್ದೀನಿ ನಮ್ಮ ಡಾನ್ಸಿಂಗ್ ಕಿಂಗ್ ವಿನೋದ್ ರಾಜ್. ಬಹಳ ಹೆಮ್ಮೆ ಅನ್ನಿಸ್ತಿದೆ ಇವತ್ತು D25 ಸರ್. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಸರ್, ನೀವು ಈ ವೇದಿಕೆಗೆ ಬಂದಿರೋದು. ಯಾವಾಗ್ಲೂ ಅನ್ಸ್ತಿತ್ತು ನಮ್ಗೆ ವಿನೋದ್ ರಾಜ್ ಸರ್ನ ನಾವು ನೋಡ್ಬೇಕು, ಮಾತಾಡ್ಸ್ಬೇಕು, ನಮ್ ಜನ ಅವ್ರನ್ನ ಮಾತಾಡ್ಸ್ಬೇಕು ಅಂತ. ಏನಂತೀರಾ ಶ್ರೀರಂಗ್ ಪಟ್ನ? ಅವ್ರು ನೀಡಿದಂತ ಒಂದು ಸಿನಿಮಾಗಳು ಯಾವತ್ತಿಗೂ ಮರೆಯಕ್ಕಾಗದೇ ಇರುವಂತ ಸಿನಿಮಾಗಳು. ಜೊತೆಗೆ ನಮ್ಮ ದರ್ಶನ್ ಸರ್ ಅವರೊಟ್ಟಿಗೆ ಫಸ್ಟ್ ಸಿನಿಮಾ ಕೂಡ ನೀವು ಮಾಡಿದಿರಿ. ಸೊ ಏನ್ ಹೇಳ್ತೀರಾ ಸರ್? D25 ಇಸ್ ಅಮೇಸಿಂಗ್. 25 years ಆಫ್ ದರ್ಶನ್ ಸರ್ ಹೇಳಕ್ಕಾಗಲ್ಲ. ಬಹುಶಃ ನಾನು ಬಹಳ ತುಂಬಾ ಚಿಕ್ಕವಳು. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್? 25 ವರ್ಷ ದರ್ಶನ್ ರವರು ಪ್ರೀತಿಯ ದರ್ಶನ, ಕೋಪದ ದರ್ಶನ, ಸಂತೋಷದ ದರ್ಶನ, ನೋವಿನ ದರ್ಶನ, ಸಂಘರ್ಷದ ದರ್ಶನ, ಎಲ್ಲ ವಿಧವಾದ ದರ್ಶನವನ್ನು ಕೊಟ್ಟು ಸೌಮ್ಯ ಮೂರ್ತಿಯಾಗಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ ನಮ್ಮನ್ನು. ಏನು ಸಂತೋಷ ದರ್ಶನ್ ಅವ್ರು ನೋಡಿದಾಗ. ಅವರೇ ಅಷ್ಟು ಎತ್ತರ ಇದ್ದಾರೆ, ಅವ್ರಿಗಿಂತ ಎತ್ತರ ಕೀರ್ತಿ ಬೆಳೆದಿದೆ. ಅವರು 25, ಅವರ ಕೀರ್ತಿ 50 ವರ್ಷಕ್ಕೆ ಬೇಕಾದಷ್ಟು ಎತ್ತರ ಈಗಲೇ ಬೆಳೆದಿದೆ. ದೇವರು ಅವರ ಜೀವನದಲ್ಲಿ ಅವರಿಗೆ ನೆಮ್ಮದಿ, ಸುಖ, ಶಾಂತಿ ಸದಾ ಕೊಡಲಿ. ನನ್ನ ಪ್ರೀತಿಯ ಮಾತು ಏನು ಅಂದರೆ, ದರ್ಶನ್ ರವರಿಗೆ ಕಾಟೇರ ಚಿತ್ರದಲ್ಲಿ ರೈತರ ಪರವಾಗಿ ನಿಂತವರವರು. ತುಂಬ ಸಂತೋಷ ಆಯಿತು ನನಗೆ. ಆಮೇಲೆ ಈ ದೇಶನ ಕಾಯುವಂಥ ಯೋಧರು, ಅವ್ರ ಮೇಲೇನೂ ಅವ್ರಿಗೆ ಪ್ರೀತಿ ಇದೆ ಅಂತ ನಾನು ನಂಬ್ತಾ ಇದ್ದೀನಿ. ದೇವರು 2 ವಿಷಯದಲ್ಲೂ ಅವ್ರನ್ನ ಆಕಾಶದ ಅಷ್ಟು ಎತ್ತರಕ್ಕೆ ಬೆಳೆಸಲಿ, ಅವರು ಬೆಳಗಲಿ, ಅವರು ಬಾಳಲಿ. ಅವರ ಮನಸ್ಸಿಗೆ ಅವ್ರಿಗಾಗಿರುವಂಥ ನೋವೆಲ್ಲ ಅಭಿಮಾನಿಗಳ ಪ್ರೀತಿಯ ಅಭಿಮಾನದ ಹೊಳೆಯಲ್ಲಿ ಆ ನೋವೆಲ್ಲ ಕೊಚ್ಕೊಂಡು ಹೋಗಲಿ, ಅವರು ಸಂತೋಷವಾಗಿ ಬಾಳಲಿ ಅಂತ 100 ಸರಿ ನಾನು ಹೇಳ್ತೀನಿ. ನನ್ನ ತಾಯಿಯವರು ನೋವಲ್ಲಿ ಮಲಗಿದ್ದಾಗ ಬಂದು ನನ್ನ ಹತ್ರ ಪ್ರೀತಿಯಿಂದ ಮಾತಾಡಿ, ಸರ್ ನಾನು ವಿಲ್ಲನ್ ಸರ್, ನೀವು ಹೀರೋ ಸರ್, ಕಾಲಕ್ಕೆ ಬಿದ್ದು ನಮಸ್ಕಾರ ಮಾಡ್ತಕ್ಕಂಥ ಒಂದು ದೊಡ್ಡ ಮನುಷ್ಯನ ನಾವು ಏನ್ರಿ ಹೇಳಕ್ಕಾಗತ್ತೆ. ದರ್ಶನ್ ಅವ್ರಿಗೆ ಪ್ರೀತಿಯಿಂದ ಇಷ್ಟು ವರ್ಷದ ಒಂದು ಪ್ರೀತಿ ಕೊಡುಗೆ ಕೊಡ್ತಾ ಇದ್ದೀನಿ. ಅಭಿಮಾನಿಗಳು ನೊಂದ್ಕೋಬಾರ್ದು, ಬೇಜಾರು ಮಾಡ್ಕೋಬಾರ್ದು. ಪ್ರತಿ ವೇದಿಕೆಯಲ್ಲೂ ನಾನು ಈ ಹಾಡನ್ನ ಹಾಡ್ತಾ ಬಂದಿದ್ದೀನಿ. ನನ್ನ ತಾಯಿಯವರಿದ್ರು, ಇವತ್ತು ಅವ್ರು ಇಲ್ಲ. ಅಣ್ಣವ್ರನ್ನ ನೆನೆಸ್ಕೊಂಡು ದರ್ಶನ್ ಅವ್ರಿಗೆ ನನ್ನ ಈ ನುಡಿಗಳನ್ನ ನಾನು ಹೇಳ್ತಾ ಇದ್ದೀನಿ. ಬಾಳಿನ ಬೆನ್ನು ಹತ್ತಿ 100 ಊರು ಸುತ್ತಿ ಎಲ್ಲಾನು ಕಂಡ ಮೇಲೂ ಡಿ ಬಾಸ್ ನಮಗೆ ಮೇಲು. ಕೈಲಾಸ ಕಂಡ ನಮಗೆ ಕೈಲಾಸ ಯಾಕೆ ಬೇಕು, ದಾಸನ ಕಂಡ ನಮಗೆ ವೈಕುಂಠ ಯಾಕೆ ಬೇಕು. ಮುಂದಿನ ನಮ್ಮ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಗೆ ಎಂದಿಗೂ ನಾವಿಲ್ಲಿಗೆ. ಹುಟ್ಟಿದರೆ ಅಣ್ಣ ತಮ್ಮಂದ್ರಾಗೆ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ರಾರಾಜಿಸ್ಲಿ. ದರ್ಶನ್ ರವರ ಪ್ರೀತಿ, ಅಭಿಮಾನ, ಕೀರ್ತಿ. ನಮಸ್ಕಾರ.